ಮದುವೆ ಮಾಡ್ತಾರೆ ಹೇಳು ಪ್ರೀತಿಯಲ್ಲಿ ಹೇಳಿದರೆ ಬಿಡುನಿ ಮರದ ನಗರ ಬೆಳೆಯ ತೊರಿದು ಬ್ರಹ್ಮ ಸೃಷ್ಟಿಸಿದ ಬ್ರಹ್ಮ ಸೃಷ್ಟಿಕರ್ತ ಬ್ರಹ್ಮ ಸೃಷ್ಟಿಸಿದ ಹೆಣ್ಣುಗಳ ಜೊತೆ ಕಾಮದಾಟಾಡುವ ಕಾಮರಸಿಕ ಈ ವಿಕ್ರ ಈ ಊರಿನಲ್ಲಿ ಸುರ ಸುಂದರಿಯರ ನಡುವೆ ಎದ್ದುಕೊಳ್ಳುವ ಮುದ್ದು ಬಾಲೆ ಜಮೀನ್ದಾರ್ ಜೀವನದ ತಂಗಿ ಪೂಜಾ ಏನವಳ ಸಿರಿ ಸೌಂದರ್ಯ ಸೃಷ್ಟಿಸಿದ ಬ್ರಹ್ಮನಿಂದಲೂ ಬಿಡಿಸಲಾಗದ ಹೊರಟಾಗಿದೆ ಅವಳ ಸೌಂದರ್ಯದ ಗುಟ್ಟು ಅಂತಹ ರೂಪಸಿಯನ್ನು ನನ್ನ ಪ್ರೇಯಸಿಯನ್ನಾಗಿ ಮಾಡಿಕೊಳ್ಳಬೇಕು. ನಿನ್ನ ಶೀಲವೆಂಬ ಮಾಂಸದ ಮುದ್ದೆಯನ್ನು ಉಂಡಾಗಲೇ ನನ್ನ ಮನಸ್ಸಿಗೆ ಸಮಾಧಾನ, ಇಲ್ಲದಿದ್ದರೆ ನನ್ನ ಗಂಡಸ್ತನಕ್ಕೆ ಅವಮಾನ. ನೆರೆದವರ ಮನದಲ್ಲಿ ಪೂಜಾ ಎನ್ನುವ ಚಂದ್ರ ಚಕೋರಿ ಕಾಲೇಜಿಗೆ ಹೋಗಲು ಇತ್ತ ಕಡೆ ಬರುತ್ತಿದ್ದಾರೆ. ಬರಲಿ ವಿಚಾರಿಸಿಕೊಳ್ಳುವೆ.
ಎದ್ದು ಹೊರಗಿಳಿಯರ್ತೀನಿ. ಯಾಕೆ ಒಂಟಿ ಹೆಣ್ಣನ್ನ ತಡೆದ ವಿಷಯವೇನಂತ ತಿಳಿಯಬಹುದು? ವಿಷಯವಿಲ್ಲದೆ ವಿನಾಕಾರಣವಾಗಿ ನಿನ್ನಂತಹ ಅಧಿಕಾರದ ಹುಡುಗಿಯನ್ನು ತಡೆದು ಮಾತನಾಡಿಸಲು ನಾನೇನು ಮೂರ್ಖನಲ್ಲ. ಹಾಗಾದ್ರೆ ಅಲ್ಲಿ ಏನು ವಿಷಯ ಅಂತ ನಾನು ತಿಳ್ಕೋಬಹುದು? ನೋಡು ಪೂಜಾ, ಅರ್ಥವಿಲ್ಲದ ಮಾತುಗಳನ್ನಾಡಿ ಸಮಯ ವ್ಯರ್ಥ ಮಾಡಲು ನನಗೆ ಇಷ್ಟವಿಲ್ಲ. ನೇರವಾದ ವಿಷಯಕ್ಕೆ ಬರುತ್ತೇನೆ. ನೋಡು ಪೂಜಾ, ನೀನು ಮನಸ್ಸು ಮಾಡಿದರೆ ಈ ವಿಕ್ರಮನ ಬಾಹುಬಂಧನದಲ್ಲಿ ಬಂದಿಯಾಗಿ ನನ್ನ ಕಾಮದ ದಾಹವನ್ನು ತೀರಿಸಿದರೆ ನಿನಗೆ ದೊರಕುವುದು ನನ್ನ ಅರಮನೆಯ ರಾಣಿಯ ಪಟ್ಟ. ಇಲ್ಲವಾದರೆ ನಾ ಕಟ್ಟುವೆ ನಿನ್ನ ಶೀಲಕ್ಕೆ ಚಟ್ಟ. ಮಾತಾಡ ಹೆಣ್ಣಂದ್ರೆ ನಿನ್ನ ದೃಷ್ಟಿಯಲ್ಲಿ ಏನಂತ ತಿಳ್ಕೊಳ್ಳು? ನಿನ್ನ ಕಾಲಡಿಯಲ್ಲಿ ಹಾಕಿದ್ರೆ ಅಂತ ಮಣ್ಣು ಅಂತ ತಿಳ್ಕೊಂಡಿದ್ಯಾ? ಇಲ್ಲ, ನೀನು ಕರೆದಾಕ್ಷಣ ಬಂದು ನಿನಗೆ ಸರಿಹಾಸುವ ಸೂಳೆ ಅಂತ ತಿಳ್ಕೊಂಡಿದ್ಯಾ? ಹೆಣ್ಣು ಈ ಸಮಾಜದಲ್ಲಿ ತಾನು ಪತಿವ್ರತೆಯಾಗಿ ಬಾಳಬೇಕೆನ್ನುವ ಆಸೆಯನ್ನ ಇಟ್ಕೊಂಡಿರ್ತಾಳೆ. ಗಂಡನ ಮುಂದೆ ಗರತಿಯಂತೆ ಪೋಸ್ ಕೊಟ್ಟು ಮಿಂಡನ ಜೊತೆ ಸರಸ ಮಾಡುವ ಸೂಳೆಯನ್ನು ತುಂಬಿ ತುಳುಕಾಡುತ್ತಿದ್ದಾರೆ. ಅಂಥದರಲ್ಲಿ ನಿನ್ನಂತಹ ಗರತಿಯರಿಗೆಲ್ಲಿದೆ ಜಾಗ? ಲೇ ಪೂಜಾ, ಹಠ ಮಾಡದೆ ಪುಟ್ಟಿದೇಳುವ ನನ್ನ ಕಾಮದ ಜ್ವಾಲೆಯನ್ನು ನಿಲ್ಲಿಸು ಬಾರೆ. ನೋಡು, ನಿನ್ನಂತವನು ದೂರದಿಂದ ನನ್ನನ್ನು ನೋಡಿದ್ರೆ ಮಾತ್ರ ನಾನು ಸುರಸಲು. ಆದರೆ ನೀನು ಹತ್ತಿರ ಬಂದು ನನ್ನ ಮುಟ್ಟೋದಕ್ಕೆ ಪ್ರಯತ್ನ ಪಟ್ಟಿದ್ದೆ. ಆದ್ರೆ ನಿನ್ನ ಪಾಲಿಗೆ ನಾನು ಚಾಮುಂಡೇಶ್ವರಿ ಕಣ. ಚಾಮುಂಡೇಶ್ವರಿ? ನಿನ್ನಂತಹ ಚಾಮುಂಡೇಶ್ವರಿಯರೆಂದರೆ ನನಗೆ ತುಂಬಾ ಇಷ್ಟ ಕಣೆ. ಅದರಲ್ಲೂ ಪದೇ ಪದೇ ಗರತಿ ಎಂದು ನಮ್ಮ ಕಚ್ಚಿಕೊಂಡವರ ನಿನ್ನಂತಹ ಸೊಕ್ಕಿನ ಸೂಳೆಯರನ್ನು ನನ್ನ ಕಾಮದ ಮಂಚಕ್ಕೆ ಒತ್ತೊಯ್ದು ಅವರೊಡನೆ ಕಾಮದ ರತಿ ಕ್ರೀಡೆ ಹಾಡುವ ಮದನ ಮನ್ಮಥ ರಾಜ. ಲೇ ಪೂಜಾ, ಸುಮ್ಮನೆ ನಿನ್ನ ವೇದ ಪುರಾಣಗಳನ್ನು ಹೇಳದೆ ಈ ಮದನ ಮನ್ಮಥ ರಾಜನನ್ನು ಅಪ್ಪಿ ಮುದ್ದಾಡು ಬಾರೆ. ಈ ನಮ್ಮ ದೇಶದಲ್ಲಿ ಪತಿಯ ದೇವರು ಎಂದು ಪೂಜಿಸುವಂತಹ ಭರತನಾಡುಗಳಿಲ್ಲ. ಅದೆಷ್ಟೋ ಜನ ಆ ರೀತಿ ಪೂಜೆ ಮಾಡಿ ಹೀಗಿರುವಾಗ ನಿನ್ನಂತ ಕಾಮಕರಿಗೆ ನನ್ನ ದೇಹವನ್ನ ಅರ್ಪಿಸಿದ್ದೆ. ಆದ್ರೆ ಅದು ನಮ್ಮ ಹೆಣ್ಣು ಕುಲಕ್ಕೆ ಅವಮಾನವಾಗುತ್ತೆ. ಹೆಣ್ಣು ಕುಲ ನಿನ್ನ ಹೆಣ್ಣಿನ ಚರಿತ್ರೆ ಹೇಳುತ್ತೇನೆ ಕೇಳಿ. ತನ್ನ ತಂದೆ ತಾಯಿಗಳು ಕೂಲಿ ನಾಲಿ ಮಾಡಿ ಓದಲೆಂದು ಕಾಲೇಜಿಗೆ ಕಳಿಸಿದರು. ಪ್ರೇಮದ ನೆಪದಲ್ಲಿ ಸಿನಿಮಾ ಪಾರ್ಕ್ ಎಂದು ತಿರುಗಿ ಕಾಮದ ದಾಹವನ್ನು ತೀರಿಸಿಕೊಳ್ಳುವ ಸಾಮಾನ್ಯರು ನಿಮ್ಮಂತಹ ಹೆಣ್ಣು. ಲೇ ಪೂಜಾ, ಹೊಟ್ಟೆಗೆ ಇಟ್ಟಿಲ್ಲದಿದ್ದರು ಜುಟ್ಟಿಗೆ ಮಲ್ಲಿಗೆ ಹೂವು ಮುಡಿದು ನಮ್ಮಂತಹ ಕಾಮುಕರ ಮುಂದೆ ಬಣ್ಣ ಬಣ್ಣದ ಸೀರೆಯನ್ನಿಟ್ಟು ಹಣಕ್ಕಾಗಿ ಸೆರಗಾಸುವ ಸೂರ್ಯರಷ್ಟಿಲ್ಲ ಹೆಣ್ಣು ಕುಲದಲ್ಲಿ. ಹೀಗಿರುವಾಗ ನನಗೆ ನಿನ್ನ ಹೆಣ್ಣಿನ ಚರಿತ್ರೆ ಬಗ್ಗೆ ಉಪದೇಶನ ಮಾಡುವೇನೇ? ಸಕ್ಕಿನ ಸೂರ್ಯ ನಿನ್ನ ದೃಷ್ಟಿಯಲ್ಲಿ ಏನಂತ ತಿಳ್ಕೊಳ್ತು? ಕಾಮನ ಕಣ್ಣಿಗೆ ಕಾಣುವ ಜಗತ್ತೆಲ್ಲ ಹಳದಿ ಎನ್ನುವಂತೆ ನಿನ್ನ ದೃಷ್ಟಿಯಲ್ಲಿ ಕಾಣುವ ಎಲ್ಲ ಹೆಣ್ಮಕ್ಳು ಸೂಳ್ಯರು ಅಂತ ತಿಳ್ಕೊಂಡಿದ್ದೀವಿ. ಏ ಮಂಗ, ನಿನ್ನ ಹೆತ್ತಿರುವ ನಿನ್ನ ತಾಯಿ
ಮಹಾಲಕ್ಷ್ಮಿಯಂತೆ ಮನೆ ಸೇರಿ ಮದುವೆಯಾದ 3 ತಿಂಗಳಿಗೆ ಗಂಡನ ಜೊತೆ ಸೊಗಸಿಗಲಿಲ್ಲವೆಂದು ಕಂಡ ಹುಡುಗರಿಗೆ ತನ್ನ ಕಾಮದ ಕಣ್ಣೋಟದಿಂದ ಕನ್ನಡೆಗೆ ಸೆಳೆದುಕೊಂಡು ಕಾಮದ ಚೆಲ್ಲಾಟವಾಡುವ ಕಾಮನಿಯರು ನಿಮ್ಮಂತಹ ಮಹಾಲಕ್ಷ್ಮಿಯರು. ಪೂಜಾ ಸುಮ್ಮನೆ ನೀನು ಒಲಿದು ಬಂದರೆ ಸರಿ, ಇಲ್ಲವಾದರೆ ಬಲಾತ್ಕಾರಕ್ಕೆ ಬಲಿಯಾಗುವೆ. ಈ ಹೆಣ್ಣು ಒಲಿದರೆ ನಾರಿಕ, ಆದ್ರೆ ಹೆಣ್ಣು ಮುಳುಗಿಗೆ ಆದ್ರೆ ಮೂಗ್ದಾರವಿಲ್ಲದೆ ಆಲ್ದಾಡುತ್ತಿರುವ ನಿನ್ನಂತ ಕೋಳವನ್ನ ಬಲಿ ತೆಗೆದುಕೊಳ್ಳುವಂತ ಹೆಮ್ಮಾರಿ ಕಣ್ ಮಾರಿ. ನಿನ್ನನ್ನು ಇಷ್ಟೊತ್ತು ಮಾತನಾಡಲು ಬಿಟ್ಟಿದ್ದೆ ತಪ್ಪಾಯಿತು. ಇನ್ನು ತಡ ಮಾಡಲಾರೆ. ನಿನ್ನನ್ನು ಸುಮ್ಮನೆ ಬಿಟ್ಟರೆ ನನ್ನ ಕಾಮದ ದಾಹವನ್ನು ನಾನೇ ಸುಟ್ಟು ಬೂದಿ ಮಾಡಿಕೊಂಡಂಗಾಗುತ್ತದೆ. ಲೇ ಕನ್ನಡದ ನಾರಿ, ಇಂದು ಬಿಡಲಾರದು ಈ ಓರಿ. ಈಗ ಒಂದೇ ಒಂದು ಸಾರಿ ನಿನಗೆ ತೋರಿಸುವೆ ಸ್ವರ್ಗದ ದಾರಿ.